ದರ್ಶಿ ಬ್ಲಾಗ್ಸ್ ವೀಕ್ಷಕ ಬಂಧುಗಳಿಗೆ ನಮನಗಳು. ಹೂವೆ ನಿನ್ನಂತೆ ನಗು ನಗುತ್ತಾ ಬಾಳಬೇಕಿದೆ ಈ ಭೂಮಿಯಲ್ಲೇ ನೋವು ನಲಿವುಗಳ ಜೊತೆಯಾಗಿ. ಹೊಗಳಿಕೆ ಮತ್ತು ತೆಗಳಿಕೆ ಎರಡನ್ನೂ ಸ್ವೀಕರಿಸಿ. ಹೂವು ಅರಳಲು ಮಳೆ ಹನಿಯೂ ಬೇಕು, ಸೂರ್ಯನ ಪ್ರಖರ ಕಿರಣವೂ ಬೇಕು. ಬಾಡಿದ ಹೂವಿಂದ ಗಂಧ ಚಿಮ್ಮುವುದೇ, ನಗುವಿರದ ಮೊಗದಿ ಕಾಂತಿ ಇರುವುದೇ. ಅರಳುವ ಹೂವಿನಲ್ಲೂ ಅಡಗಿದೆ ನಗು, ಮುಖವು ನಗುವಿರದೆ ಇರುವುದಾ ಹೂವಿನ ಪರಿಮಳವು. ಕತ್ತಲಲ್ಲೂ ನಗುವುದು ಹೂ, ಅದರಂತೆ ಕಷ್ಟವನ್ನು ಎದುರಿಸಿ ನೀ ನಿಲ್ಲು ಮನುಜ, ಆಗ ತಾನೆ ನಿನಗೆ ಗೆಲುವು ದೊರಕುವುದು ಸುಲಭ. ಒಣಗಿರುವ ಹೂವನ್ನು ನೋಡಿ ಅರಳಿರುವ ಹೂವು ನಗಬಹುದು, ಆದರೆ ಅದು ಶಾಶ್ವತವಲ್ಲ. ಅದಕ್ಕೂ ಬಾಡುವ ಸಮಯ ಬರುತ್ತದೆ. ಅಹಂಕಾರದ ನಗು ತಾತ್ಕಾಲಿಕವಷ್ಟೆ. ನಗುವಿಂದ ಅರಳಿದ ಹೂವು ಮುಖದಲ್ಲಿದ್ದರೆ, ಅಳುವಿಂದ ಬಾಡಿದ ಹೂವು ಮನದಲ್ಲಿರುತ್ತದೆ. ಗಿಡದಲ್ಲಿ ಎಷ್ಟೇ ಮುಳ್ಳುಗಳು ಇದ್ದರೂ ಅದರಲ್ಲಿ ಹೂ ಅರಳಬೇಕು. ಮನಸ್ಸಿನಲ್ಲಿ ಎಷ್ಟೇ ನೋವುಗಳಿದ್ದರೂ ಮುಖದಲ್ಲಿ ನಗು ತುಂಬಿರಬೇಕು. ನಗು ಮೂಡಲು ಹೂ ಅರಳಿದರೆ ಸಾಕು, ಅರಳಿದ ಸುಮವು ನೋಡುವ ಕಂಗಳಿದ್ದರೆ ಸಾಕು. ಕಂಗಳ ಹೊರಳಿಸುವ ಮನವಿದ್ದರೆ ಸಾಕು, ಅದೇ ಮನಸ್ಸು ಮಾಡಬೇಕಲ್ಲ ಕೊಂಚ ನಸುನಗಿ. ಮನೆಯಂಗಳದಿ ಅರಳಿತು ಮಲ್ಲಿಗೆ, ನಮ್ಮ ನೋಡುತ್ತಲೇ ಕುಣಿದಾಡಿತು ಮೆಲ್ಲಗೆ. ಸುಗಂಧ ಬೀರುತ್ತಲೇ ಹಿತ ನೀಡಿತು ಮನಸ್ಸಿಗೆ. ಗುಲಾಬಿಗಳೊಂದಿಗಿನ ಮುಳ್ಳುಗಳು ಪ್ರೀತಿಯಲ್ಲಿ ಬರುವ ಕಠಿಣ ಸಮಯವನ್ನು ನೆನಪಿಸುತ್ತವೆ, ಆದರೆ ಅಂತಿಮವಾಗಿ ಗುಲಾಬಿಯಂತಹ ಪ್ರೀತಿಯೇ ನಮ್ಮದಾಗುತ್ತದೆ. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.